ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನೋಡಿ, ಇವತ್ತು ನಾವು ಒಂದು ಆಯುರ್ವೇದಿಕದ ಮನೆ ಔಷಧಿ, ಮನೆ ಮದ್ದು ಆದಂತಹ ಕೆಮ್ಮಿಗೆ ಒಂದು ಮನೆ ಮದ್ದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಮೊದಲಿಗೆ ಒಂದು 2 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ ಮತ್ತು ಒಂದು ಹನಿ, ಇಷ್ಟೇ ಬೇಕಾಗಿರೋದು. ಇದು ಮಕ್ಕಳಿಗೆ ಎಷ್ಟೇ ಕೆಮ್ಮಿದ್ರೂ ನೀವು ಇದನ್ನು ಒಂದು ಸತಿ ಯೂಸ್ ಮಾಡಿದ ತಕ್ಷಣ ಒಂದು 90% ಕಡಿಮೆ ಆಗುತ್ತೆ. ನೋಡಿ, ಒಂದು 2 ಇಂಚು ಶುಂಠಿನ ಈ ಥರ ಕಟ್ ಮಾಡಿ ಅದರಲ್ಲಿ ಹಾಕಿ ಇದನ್ನು ಚೆನ್ನಾಗಿ ಜಜ್ಕೋಬೇಕಾಗುತ್ತೆ. ಮಕ್ಕಳಿಗೆ ತುಂಬ ಯಾವಾಗಲೂ ಸಿರಪೇ ಯೂಸ್ ಮಾಡೋದಕ್ಕಿಂತ ಬೆಟರ್ ದೆನ್ ಈ ಥರ ಮನೆ ಮದ್ದನ್ನು ಯೂಸ್ ಮಾಡಿ. ತುಂಬ ಎಫೆಕ್ಟ್ ಆಗುತ್ತೆ, ಸೈಡ್ ಎಫೆಕ್ಟ್ ಆಗೋಲ್ಲ. ನೀವು ಏನೇ ಆದರೂ ನೋಡಿ, ಇದಕ್ಕೆ ಆದಷ್ಟು ಫ್ರೆಶ್ ಆಗಿರೋ ಶುಂಠಿ ತೊಗೊಳ್ಳಿ, ರಸಮ್ ಚೆನ್ನಾಗಿ ಬರುತ್ತೆ. ನಮಗೆ ಇದರಲ್ಲಿ ಬೇಕಾಗಿರೋದು ಬರೀ ಶುಂಠಿ, ಅದರಲ್ಲಿ ರಸಮ್ ಮಾತ್ರ. ನೋಡಿ, ಇದನ್ನು ಈ ರೀತಿ ನೀಟಾಗಿ ರಸಮ್ಮನ್ನು ಹಿಂಡ್ಕೊಳ್ಳಿ. ಆದಷ್ಟು ನೀವು ಬೇಕಾದರೆ ಸೋಸ್ಕೋಬಹುದು. ನಾನು ಆದಷ್ಟು ಏನು ಶುಂಠಿ ಬೀಳ್ದಿರೇ ನೀಟಾಗಿ ರಸಮ್ ಹಿಂಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಹನಿನ ಸೇರಿಸ್ಬೇಕಾಗುತ್ತೆ. ಇದು ದೊಡ್ಡವರು ತಗೋಬಹುದು, ನಂತರ ಮಕ್ಕಳಿಗೆಲ್ಲ ತುಂಬ ಎಫೆಕ್ಟಾಗಿ ಬೇಗ ವರ್ಕ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ, ಮತ್ತು ಅದರ ಏನು ರಿಸಲ್ಟ್ ಅಂತ ನೀವು ನನ್ನ ಜೊತೆ ನೀವೇ ಶೇರ್ ಮಾಡ್ತೀರಾ. ನೋಡಿ, ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಹನಿನ ಸೇರಿಸ್ತಿದ್ದೀನಿ. ಹನಿನ ಚೆನ್ನಾಗಿ ಹಾಕಿ ಇದಕ್ಕೆ ಚೆನ್ನಾಗಿ ಕಲಿಸಿದಾಗ ಇದೊಂದು ಸಿರಪ್ ಥರ ರೆಡಿ ಆಗುತ್ತೆ. ನೋಡಿ, ಈ ಥರ ಸಿರಪ್ ಥರನೇ ರೆಡಿ ಆಯಿತು. ಇದನ್ನು 1 ಟೇಬಲ್ ಸ್ಪೂನಷ್ಟು ಮಕ್ಕಳಿಗೆ ಕೊಡೋದು. ಇದನ್ನು ಕುಡಿದಾದ್ಮೇಲೆ ಸ್ವಲ್ಪ ಅವ್ರಿಗೇನಾದರೂ ಖಾರ ಅನ್ನಿಸಿದ್ರೆ ನೀರು ಕೊಡೋಕ್ಕೆ ಹೋಗಬೇಡಿ. ನಂತರ ಇನ್ನೂ 1 ಟೇಬಲ್ ಸ್ಪೂನ್ ಹನಿನೇ ಕೊಡಿ, ನೀರು ಕೊಡೋದಕ್ಕೇನೋ ಹೋಗಬೇಡಿ. ಮಕ್ಕಳು ಕುಡಿತಾರೆ, ಏನು ಆ ಥರ ಖಾರ ಏನಿರಲ್ಲ. ಸೊ ಒಂದು ಸತಿ ಟ್ರೈ ಮಾಡಿ, ನಿಮ್ಗೆ 100% ಇದರ ರಿಸಲ್ಟ್ ಏನು ಅಂತ ಗೊತ್ತಾಗುತ್ತೆ. ಇದರ ರಿಸಲ್ಟ್ನ ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಂಕರೇಜ್ ಮಾಡಿ ಪ್ಲೀಸ್. ಥ್ಯಾಂಕ್ ಯು.